ಮಾಡ್ತಾರೆ. ಇದೆಲ್ಲ ಒಂದು ಪ್ರಭುತ್ವ ಕೃಪೆಯಿಂದ ಹಾಗೂ ಗುರುಗಳ ಒಂದು ಆಶೀರ್ವಾದದಿಂದ ನಡೀತಾ ಬಂದಿದೆ ಅಂತ ಹೇಳಿ ಪೂಜ್ಯ ಬ್ರಹ್ಮಣ್ಯ ತೀರ್ಥಾಚಾರ್ಯವರ ಪರಿಚಯ ಮಾಡ್ಕೊಡೋದಂದ್ರೆ ನಿಜವಾಗ್ಲೂ ಅದು ಪರಿಚಯ ನನಗೆ ಹೇಗೆ ಪರಿಚಯ ಅಂದ್ರೆ ಅವರ ಮಾತುಗಳು ಅವರ ಭಾಷೆಗಳಿಂದ ಅವರ ಪ್ರವಚನಗಳಿಂದ ಪರಿಚಯ. ಸಾಮಾನ್ಯವಾಗಿ ಯಾರಾದರೂ ಬ್ರೀಫ್ ಬಿಡಾಟ ಕೊಡು ಅಂತ ಹೇಳಿದ್ರೆ ಇವ್ರು ಇಂಥವ್ರ ಮಕ್ಕಳು, ಇಲ್ಲಿ ಹುಟ್ಟಿದ್ರು, ಇವರು ಇಂಥವ್ರ ಗಂಡ ಇದೆಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ಯಾವುದೂ ನಾವು ಯೋಚನೆ ಮಾಡಲಿಲ್ಲ, ಅವ್ರು ಕೇಳಲಿಲ್ಲ. ಅವ್ರಿಗೇನಪ್ಪ ಅಂದ್ರೆ ಅವರ ಪ್ರವಚನಗಳಲ್ಲೇ ಅವರಿದ್ದಾರೆ. ಅವರ ಪ್ರವಚನಗಳಿಂದ ಅವ್ರು ಯಾರು ಅಂತ ಗೊತ್ತಾಗುತ್ತೆ. ಪರಮ ಭಕ್ತರಾಗಿದ್ದಾರೆ ಮತ್ತು ರಾಮ ಭಕ್ತಿಯನ್ನ ಭಗವದ್ ಭಕ್ತಿಯನ್ನ ಎಲ್ಲ ಜನಗಳು ಬಿತ್ತಾ ಇದೆ. ಇನ್ನೊಂದೇನಪ್ಪ ಆಶ್ಚರ್ಯ ನನಗೆ ಅಂದ್ರೆ ವಾಟ್ಸಾಪ್ನ ಎಲ್ಲರೂ ಬೈತಾರೆ ಇದರೊಳಗೆ ಎಲ್ಲ ಒಂದು ಕೆಟ್ಟ ಕೆಟ್ಟದ್ದು ಕಲ್ತ್ಕೊಳ್ತಾರೆ ಅಂತ. ಆದ್ರೆ ವಾಟ್ಸಪ್ನಿಂದ ಏನೇನು ಒಳ್ಳೇದಾಗ್ತಾ ಇದೆ ಅನ್ನೋದನ್ನ ನಾವು ನೋಡಿದ್ರೆ ನಿಜವಾಗ್ಲು ಅದರಲ್ಲಿ ಒಳ್ಳೇದು ಇದೆ. ಅದರ ಒಳ್ಳೇದನ್ನು ಸ್ವೀಕರಿಸಬೇಕು. ನಾವು ಮಂದಿರದಲ್ಲಿ ಈ ಕಾರ್ಯಕ್ರಮ ಪೂಜೆ ಬ್ರಹ್ಮಾನಂದ ಮಹಾರಾಜರ ಒಂದು 100ನೇ ಪುಣ್ಯತಿಥಿಯ ಕಾರ್ಯಕ್ರಮವನ್ನು ಹಾಕೊಂಡಾಗ ಈ ಪೂಜೆಯನ್ನ ಇನ್ನೂ ಆಹ್ವಾನಿಸಿದ್ದೀನಿ. ಅವಾಗ ನಾವು ಪತ್ರಿಕೆ 2ನೇ ತಾರೀಕಿಂದ 19ನೇ ತಾರೀಕುವರೆಗೆ ದಸರಾ ಮುಗಿಯುವವರೆಗೆ ಪತ್ರಿಕೆ ಪ್ರಿಂಟ್ ಮಾಡಿದ್ವಿ. ಪ್ರಿಂಟ್ ಮಾಡಿದ್ಮೇಲೆ ಒಂದು ದಿವಸ ಯೂಟ್ಯೂಬ್ನಲ್ಲಿ ಇವರ ಕಾರ್ಯಕ್ರಮ ನೋಡಿದ್ವಿ. ನೋಡಿದಾಗ ಅದರೊಳಗೆ ಹೇಳ್ತಾ ಇದ್ದೀವಿ, ವಿಶ್ವಾಮಿತ್ರ ಕರೆದ್ರೆ ರಾಮ ಬರ್ತಾನೆ, ನಾವು ಕರೆದ್ರೆ ಯಾಕೆ ಬರಲ್ಲ ಅಂತ ಪ್ರಶ್ನೆ. ನಾವು ವಿಶ್ವಾಮಿತ್ರ ಕರೆದಿಲ್ಲ, ನಾವು ಆ ಪ್ರೀತಿಯಿಂದ ಆ ಪ್ರೇಮದಿಂದ ಕರೆದಿಲ್ಲ. ಆದರೆ ನಾವು ಕರೆದ್ರೆ ರಾಮನ ಬರ್ತಾನೆ, ಬರ್ತಾನಲ್ಲ, ಬಂದೇ ಇದ್ದಾನೆ. ನಮ್ಗೆ ಆ ಪ್ರೀತಿ ಪ್ರೇಮ ಇಲ್ಲ ಅಂದ್ರೆ ನಮ್ಗೆ ಕಾಣಿಸ್ತಾ ಇಲ್ಲ, ನಮ್ಮ ಹೊರಗಿನ ಕಣ್ಣುಗಳಿಗೆ ಕಾಣಿಸ್ತಾ ಇಲ್ಲ. ಆದ್ರೆ ರಾಮ ನಮ್ಮ ಬೆನ್ನಿಂದ ಇದ್ದಾನೆ, ಯಾವಾಗಲೂ ಇದ್ದಾನೆ, ಯಾವಾಗಲೂ ನಮ್ಮ ಬೆನ್ನಿಂದ ಇದ್ದಾನೆ. ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ನಡೆಸ್ಕೊಡ್ತಾ ಇರೋನು ಅವನೇ ಇದ್ದಾನೆ. ಆದ್ರೆ ನಮ್ಗೆ ಕಾಣಿಸ್ತಾ ಇಲ್ಲ, ಯಾಕಂದ್ರೆ ಈ ಹೊರಗಿನ ಕಣ್ಣುಗಳಿಂದ ನೋಡೋಕ್ಕಾಗಲ್ಲ, ಅವನ್ನ ಒಳಗಿನ ಕಣ್ಣುಗಳಿಂದ ನೋಡ್ಬೇಕು. ಅವನ್ನ ಒಳಗಿನ ಕಣ್ಣುಗಳಿಂದ ನೋಡ್ಬೇಕಾದ್ರೆ ಪೂಜ್ಯರು ಹೇಳಿದಂತೆ ನಾವು ಭಗವನ್ ನಾಮಸ್ಮರಣೆ ಮಾಡಿದ್ವಿ. ನಾಮಸ್ಮರಣೆ ಮಾಡಿದಾಗ ಮಾತ್ರ ಅವನು ನಮಗೆ ದರ್ಶನ ಕೊಡ್ತಾನೆ ಒಳಗಿನ ಕಣ್ಣುಗಳಿಂದ. ಅವರು ಇನ್ನೊಂದು ಯಾವುದೋ ಒಂದು ಅವ್ರದ್ದು 100 ಒಂದು ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಬರುತ್ತೆ. ಒಂದು ಕ್ಲಿಪ್ನಲ್ಲಿ ನಾನು ನೋಡಿದೆ, ನಿಮ್ಗೆ ರಾತ್ರಿ ನಿದ್ದೆ ಬರಲ್ಲ ಅಲ್ವಾ, ಯೋಚನೆ ಮಾಡ್ಬೇಡಿ. ನಿದ್ದೆ ಬರದೇ ಇದ್ರೆ ಹಾಸಿಗೆ ಮೇಲೆ ಕೂತ್ಕೊಂಡು ಜಪ ಮಾಡಿ, ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಜಪ ಬರೋ ನಿದ್ದೆ ಬರುತ್ತೆ. ಅದು ಎಂಥ ಔಷಧಿ ಅಂದ್ರೆ ನಿಜವಾಗ್ಲು ಅದು ದಿವ್ಯ ಔಷಧಿ. ಅದು ಯಾಕೆಂದ್ರೆ ನಿದ್ದೆ ಬರಲ್ಲ ಅಂತ ಯೋಚನೆ ಮಾಡೋದ್ರ ಬದಲು ನಾಮಸ್ಮರಣೆ ಮಾಡ್ತಾ ಕೂತ್ಕೊಂಡ್ರೆ ಹಾಸಿಗೆ ಮೇಲೆ ಕೂತ್ಕೊಂಡು ಮಾಡ್ಬೋದು, ಹಾಸಿಗೆ ಮೇಲೆ ಮಲ್ಕೊಂಡು ಮಾಡ್ಬೋದು. ಯಾಕೆಂದ್ರೆ ಭಗವಂತ ಅಷ್ಟು ಅವನು ನಮ್ಮ ಹತ್ತಿರದ ಮಲಗಿ ಪರಮಾದರಲ್ಲಿ ಪಾಡಲು ಕುಳಿತು ಕೇಳುವುದರಲ್ಲಿ ಕುಳಿತು ಪಾಡಲು ನಿಂತು ಕೇಳುವ ನಿಂತರೆ ನಲಿವ ನಲಿದರೆ ಒಲಿವ ಅರಗಳಿಗೆ ಜಗಳನೋ ಭಕ್ತರು ಅಂತ ಇದೆ ದಾಸರ ಹಾಡಿದ್ದಾರೆ. ಹಾಗೆ ನಾವು ಹೇಗೆ ಹಾಡಿದ್ರು ಅವನಿಗೆ ಅವನು ನಾಮಸ್ಮರಣೆ ಮಾಡಬೇಕಾಗಿತ್ತು. ಅದರಿಂದ ಪೂಜ್ಯರು ಇದರ ನಮಗೆಲ್ಲ ಆ ಭಕ್ತಿಪ್ರದವಾದ ನಮಗೆ ಅವನಿಗೆ ನಮ್ಮಲ್ಲಿ ಭಕ್ತಿ ಇರಬೇಕು. ನಾಮಸ್ಮರಣೆ ನಮ್ಮಲ್ಲಿ ನಾಮಸ್ಮರಣೆ ಮಾಡ್ತಕ್ಕಂಥ ಒಂದು ಆ ಒಂದು ಇಲ್ಲಿ ನಮ್ಮ ಬೀಜ ನಿಂತಬೇಕು. ಈಗಾಗಲೇ ನಾವು ಇಲ್ಲಿ ಮಂದಿರದಲ್ಲಿ ಮಾಡ್ತಾ ಇದ್ದೀವಿ, ಇಟ್ಟಿದ್ದೀವಿ. ಆದರೆ ಅದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಚಾರ್ಜಿಂಗ್ ಆಗಬೇಕು. ಆ ಚಾರ್ಜಿಂಗ್ ಆಗೋದಕ್ಕೆ ಸರ್ ಇದ್ದೀವಿ, ನಾವು ಕರ್ತಿದ್ದೀವಿ ಅಂತ ಹೇಳಲ್ಲ, ರಾಮನೇ ಕರ್ಕೊಂಬಂದಿದೆ. ಇನ್ನೂ ಒಂದು ನಮ್ಮ ಮಹಾರಾಜ್ ಹೇಳ್ತಾರೆ, ಮಹಾರಾಜ್ ಹೇಳ್ತಾರೆ, ಈ ನಾಮಸ್ಮರಣೆ ಮಾಡ್ತಾ ಇರೋ ಸಾಧು ಸಂತರು ಅವರ ಸ್ಮರಣೆ ಕರ್ತಾರೆ ಕೇಳಿ. ಸಾಧು ಸಂತರು ಅವರ ಸ್ಮರಣೆ ಪಡ್ತಾರೆ, ನಾಮಸ್ಮರಣೆ ಮಾಡ್ತಾ ಇದ್ರು. ಬೆಲ್ಲ ಇಟ್ಬಿಟ್ಟು ಇವಾಗ ಏನಾದ್ರು ಆಹ್ವಾನ ಕೊಡ್ತಾರ, ಬನ್ನಿ ಇರುವಳೆ ಬನ್ನಿ ಅಂತ ಯಾರು ಹೇಳ್ತಾರ? ಇಲ್ಲ, ಅದಷ್ಟೇ ಬಂದು ಉತ್ಕೊಳ್ಳೋದಕ್ಕೆ ಇರ್ಬೇಡ ಬೆಲ್ಲಕ್ಕೆ. ಹಾಗೆ ನಾಮಸ್ಮರಣೆ ಮಾಡ್ತಾ ಇದ್ರೆ ಭಗವದ್ಭಕ್ತರು ಸಾಧುಗಳು ಸಂತರು ಎಲ್ಲರೂ ಮುಂದಕ್ಕೆ ಬರ್ತಾರೆ, ಮುಂದೆ ಬರ್ತಾರೆ. ನಮಗಿನ್ನು ಹೆಚ್ಚು ಹೆಚ್ಚು ಮಾಡೋದಕ್ಕೆ ಉತ್ತೇಜನ ಕೊಡ್ತಾರೆ ಅನ್ನೋದಕ್ಕೆ ಸಾಕ್ಷಿ ಪುತ್ರಾಗಿ ಇದೇನ ಬ್ರಹ್ಮಣ್ಯ ತೀರ್ಥಾಚಾರ್ಯರು ನಿಮಗೆ ಆಗಮಿಸಿದ್ದಾರೆ. ಅವರಿಗೆ ನಾನು ಎಷ್ಟು ಕೃತಜ್ಞತೆ. ಮಂದಿರದ ಬಗ್ಗೆ ಒಂದು 2 ಮಾತು ಹೇಳಬೇಕು ಅಂತ ಇಷ್ಟಪಡ್ತೀನಿ. ಈ ಮಧ್ಯೆ 1913ನೇ ಇಸ್ವಿನಲ್ಲಿ ಪೂಜ್ಯ ರುಕ್ಕಣ್ಣಯ್ಯನವರಿಗೆ ಬ್ರಹ್ಮಚಾರ್ಯ ಮಹಾರಾಜರು ಒಂದು ಮೇಲ್ಪಿಲಸ್ಸಾಗಿ ದರ್ಶನ ಕೊಟ್ಟು ಗೋದಾವರಿಗೆ ಕರೆದು ಗೋದಾವರಿಗೆ ಹೋದಾಗ ಮಾತುಕತೆಗಳನ್ನು ಕೊಟ್ಟು
ಈ ರಾಮನಾಮ ಸ್ಮರಣೆ ಮಾಡ್ತಾ ಇದ್ದೀವಿ, ರಾಮನಾಮ ಸ್ಮರಣೆ ಮಾಡೋದು, ಅನ್ನದಾನ ಮಾಡೋದು, ಒಂದು ಚಿಕ್ಕ ರಾಮ ಕೈಕೊಟ್ಟು ಹೇಳಿ ಅನುಗ್ರಹ ಮಾಡಿ ಅಲ್ಲಿಂದ ಆವಾಗಿಂದ ನಾಮ ಸ್ಮರಣೆ ಮಾಡ್ತಾ ಇದ್ರು. 1939 ರಿಟೈರ್ ಆಗಿ ಮಧ್ಯಾಹ್ನ ಕಟ್ಟಕ್ಕೆ ಶುರು ಮಾಡಿದ್ರು. 1949 ಮಧ್ಯಾಹ್ನ ಸ್ಥಾಪನೆ ಆಯಿತು, ಮೂರ್ತಿಗ ಸ್ಥಾಪನೆ ಆಯಿತು. ಅಷ್ಟಕ್ಕೆ ಮುಂಚೆ 10 ವರ್ಷ 1939 to 1949 ಅಖಂಡವಾಗಿ ನಾಮಸ್ಮರಣೆ ಮಾಡಿದ್ದಾರೆ. ಅವರು ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಅಖಂಡವಾಗಿ 10 ವರ್ಷ 1949 to 1949 ನಾಮಸ್ಮರಣೆ ಮಾಡಿ ಅಂತ ಭಗವಂತನಿಗೆ ಆ ಮೂರ್ತಿಯಲ್ಲಿ ಜೀವನ ತುಂಬಿ ಕೂತಿದ್ದಾರೆ. ಅಳತೆಗೆ ನಿರುಪದ ಜನಜನಗನ ದೇವ ಇಳಿದಿರಿ ಕೂತರ ಸಲಹಲು ತವಕಲಿ ಬೆಳಗುವ ಬಿಳಿಯ ಕಿಳಿಯ ಮೂರ್ತಿಯಲ್ಲಿ ನೆನೆಸುತ್ತ ನೆನೆ ಕಂಗೊಳಿಸಿದಲ್ಲಿ ಇಂದೇನು ಧನ್ಯರೋ ಅಂತ ಹೇಳಿ ಆಡಿದಾಗೆ ಹಾಗೆ ಭಗವಂತ ಇಲ್ಲಿ ಬಂದು ನೆಲೆಸಿದ ನಾವು ಅವರಿಂದ ನಮಸ್ಕಾರ ನಡೀತಾ ಇದೆ. ಅದರಂಗವಾಗಿ ಈ ಕಾರ್ಯಕ್ರಮಗಳನ್ನ ನಡೀತಾ ಇದ್ವಿ, ನಡೆಸ್ತಾ ಇದೆ, ನಡೆಸ್ತಾ ಇದೆ ಅಂತ ಹೇಳಿದ್ರೆ ಅವ್ರ ಕೃಪೆ ಇಲ್ಲದೆ ಏನೂ ಆಗಲ್ಲ. ಹಿಂದಿನವರು ಮಾಡಿರ್ತಕ್ಕಂಥ ಒಂದು ತಪಸ್ಸಿನ ಫಲ ಮತ್ತು ಸುಪ್ರೀಂ ಪ್ರಭುಜನ ಮಹಾರಾಜರ ಒಂದು ಅನುಗ್ರಹ ಅವರ ಆಶೀರ್ವಾದ ಇಂದ ನಡೀತಾ ಇದೆ ಈ ಕಾರ್ಯಕ್ರಮ. ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಆಗಬೇಕು, ಹೆಚ್ಚು ಹೆಚ್ಚು ಇಂಥ ಸಾಹಸಕ್ಕೆ ಬರಬೇಕು ಅಂತ ಆಸೆ. ಮಹಾರಾಜರು ನಾವು ಬ್ರಹ್ಮಾನಂದ ಮಹಾರಾಜರ ಆರಾಧನೆ ಮಾತಾಡ್ತಾ ಇರೋದ್ರಿಂದ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು ಅಂತ. ಬ್ರಹ್ಮಾನಂದ ಮಹಾರಾಜರು ಬ್ರಹ್ಮಚಂದ್ರ ಮಹಾರಾಜರ ಅನನ್ಯ ಭಕ್ತರು. ಅಷ್ಟಕ್ಕೆ ಮುಂಚೆ ಅವರ ಅನಂತ ಶಾಸ್ತ್ರಿಗಳು ಅಂತ ಇತ್ತು. ಅನಂತ ಶಾಸ್ತ್ರಿಗಳು ವೇದಾಂತೀಯ ಪಂಡಿತರು, ಏನು ಎಲ್ಲೆಲ್ಲಿ ಹೋದ್ರು ಹೋಲ್ಕೊಡ ಎಲ್ಲರಿ ಬಾಸಿ ಬಂಗಾರದ ಕರೆಗಳನ್ನ ಹಾಕೊಂಡು ಶಾಲುಗಳು ಹಚ್ಚಿಕೊಂಡು ಅಷ್ಟು ಸನ್ಮಾನ ಪಡಿತಾ ಇದ್ರು. ಆದ್ರೆ ಅವರಿಗೆ ಗುರುವಿನ ಗುರುವನ್ನು ಪಡಿಬೇಕು ಅಂತಕ್ಕಂಥ ಒಂದು ಆಸೆ. ಆ ಗುರು ಹುಡ್ಕೊಂಡು ಗುರು ಶೋಧಿಗಾಗಿ ಎಲ್ಲ ಕಡೆ ತಿರುಗಿದ್ರು. ತಿರುಗಿದಾಗ ಹೋದಾಗ ಹಿಂದೂರಿನಲ್ಲಿ ಬ್ರಹ್ಮಚಂದ್ರ ಮಹಾರಾಜರು ಒಂದ್ ಕಡೆ ಇದ್ರು. ಈಗ ಬ್ರಹ್ಮಚಂದ್ರರು ಗೊತ್ತಿಲ್ಲ ಅವ್ರ ಮನೆಯಲ್ಲಿ, ಅಲ್ಲಿ ಹಿಂದೂರಿನಲ್ಲಿ ಒಬ್ಬರ ಮನೆಯಲ್ಲಿ ಇಂತ ಇಳ್ಕೊಂಡ್ರು. ಆ ಮನೆಯ ಗೃಹಸ್ಥರು ಸಾಯಂಕಾಲ ಒಂದು ಸಂತರು ಬಂದಿದ್ದಾರಪ್ಪ ಹೋಗೋಣಪ್ಪ ಅವ್ರ ಸಂತರು ಪ್ರವಚನ ಹೇಳ್ತಾರೆ ಹೋಗೋಣಪ್ಪ ಅಂತ ಕರೀತಾರೆ. ಇದು ಇವ್ರಿಗೆ ವಿದ್ಯೆಯ ಒಂದು ಅಹಂಕಾರ ಇತ್ತು. ಇವ್ರು ಹೇಳ್ತಾ ಇದ್ರು ಯಾರು ಏನ್ ಹೇಳ್ತಾರೋ ಇವೇ ಅವಧಿ ಅಹಂಕಾರದಲ್ಲಿ ಏನಾಗುತ್ತೆ ಇನ್ನೊಬ್ಬರು ಹೇಳಿ ನೋಡಿ ನಾವು ನೋಡಿ ಗಮನಿಸ್ತೀವಿ ವಿದ್ವಾಂಸ ಯಾರು ಬರೋದಿಲ್ಲ ಬಗ್ಗೆ ಯಾರಾದ್ರೂ ಪ್ರವಚನ ಜನರು ವಿದ್ವಾಂಸ ಬರೋದಿಲ್ಲ ಯಾಕೆಂದ್ರೆ ಹೇಳ್ತಾರೋ ಅಂತ ಒಂದು ಉಪೇಕ್ಷೆ ಮಾಡ್ತಾರೆ. ಅದೇ ರೀತಿ ಅವ್ರಿಗೂ ಇತ್ತು ಉಪೇಕ್ಷೆ ಮಾಡಿದ್ರು. ಆಮೇಲೆ ನೆಕ್ಸ್ಟ್ ಹೋದ್ರು ಹೋದ್ರೆ ಅವ್ರಿಗೆ ಪ್ರವಚನ ಮಾಡ್ತಾರೆ ಮಹಾರಾಜರು ಸುತ್ತಲೂ ಆರ್ಡಿನರಿ ಪೀಪಲ್ ಇದೆ ಏನೆಲ್ಲ ಆರ್ಡಿನರಿ ಪೀಪಲ್ ಕೂತ್ಕೊಂಡು ಹೇಳೋದು ಏನು ಇವರಿಗೆ ಅವ್ರಿಗೆ ಏನ್ ಹೇಳುತ್ತೆ ಅವ್ರಿಗೇನು ಅರ್ಥ ಆಗುತ್ತೆ ಇವರಿಗೆ ಯಾಕೆಂದ್ರೆ ಇವ್ರಿಗೆ ಬ್ರಹ್ಮಜ್ಞಾನ ಪಡಿಬೇಕು ಅಂತ ಆಸೆ ಇವರಿಗೆ ಅವ್ರಿಗೇನು ಅರ್ಥ ಆಗುತ್ತೆ ಅನ್ನತಕ್ಕಂಥ ಒಂದು ಇದರೊಳಗೆ ವಾಪಸ್ ಬಂದಿರ್ತಾರೆ. ವಾಪಸ್ ಬಂದು ಮಾರನೇ ದಿವಸ ಅಲ್ಲಿ ಹಿಂದೂ ಹತ್ರ ಒಂದು ದತ್ತಾತ್ರೇಯ ದೇವಸ್ಥಾನ ಇರ್ತಾರೆ ಮಲಗಿರ್ತಾರೆ. ದತ್ತಾತ್ರೇಯರು ಅವ್ರ ರಾತ್ರಿ ಕೆಲಸದಲ್ಲಿ ಬಂದು ನೀವು ಏನಪ್ಪ ಎಂತ ಮುಚ್ಚಿ ಕೆಲಸ ಮಾಡಿದೆ ನಿಮ್ಮ ಗುರುಗಳು ಬಿಟ್ಬಿಟ್ಟು ಇಲ್ಲಿ ಬಂದಿದ್ದೀವಿ ಹೋಗ್ಬಿಟ್ಟು ವಾಪಸ್ ಕಳಿಸ್ತಾರೆ. ಹೋದಾಗ ಅಲ್ಲಿ ಮತ್ತೆ ಬ್ರಹ್ಮಚಂದ್ರ ಶರಣಾಗಿ ಅವ್ರು ತಮ್ಮ ವಿದ್ವತ್ ಎಲ್ಲ ಬಿಟ್ಟು ವಿದ್ವತ್ ಎಲ್ಲ ಮರೆತು ಬಿಡ್ತಾರೆ. ಆಮೇಲಿಂದ ಹೇಳ್ತಾರೆ ನನ್ನ ನಾಲ್ಗೆನ ಬರೀ ರಾಮನಾಮ ಮಾಡ್ಕೊಂಡ್ರಿ ಅಂತ ಹೇಳ್ತಾರೆ. ಮತ್ತೆ ರಾಮನಾಮಕ್ಕೆ ಮಾಡ್ಕೊಡಂತ ಮಹಾನ್ ಭಾವ ಬ್ರಹ್ಮಾನಂದ ಮಹಾರಾಜರು ಅವರ ಒಂದು ಯುವನೆಯ ಆರಾಧನಾ ನಾವು ಇವಾಗ ಮಾಡ್ತಾ ಇದ್ದೀವಿ. ಅವರು ಮೋಕ್ಷ ಪ್ರಾಪ್ತಿ ಬಿಟ್ಟು ಅಂತ ಒಂದು ಬಂದಿದ್ದಾರೆ, ಮೋಕ್ಷ ಪ್ರಾಪ್ತಿ ಬಿಟ್ಟು ಅಂತ ಬಂದಿದ್ದಾರೆ. ನಾವು ಪ್ರತಿದಿನ ಈ ಎರಡು ಮೂರ್ತಿಗಳಿಂದ ಪ್ರತಿ ಮನೆಯಲ್ಲಿ 13,000 ಜಪ ಮಾಡಿದ್ವಿ. ಒಂದೊಂದು ಕೈ 13,000 ಜಪ ಒಂದು ಮನೆಯಲ್ಲಿ ಮಾಡಿ ಮಾಡದಂತೆ ಮೋಕ್ಷ ಪ್ರಾಪ್ತಿ ಬಿಟ್ಟು ಹೋಗಿದ್ದೀವಿ. ಮೋಕ್ಷ ಪ್ರಾಪ್ತಿ ಬಿಟ್ಟಿನ ರಟ್ಟು ಮಾಡಿದ್ದಾರೆ ಬ್ರಹ್ಮಾನಂದ ಮಾಡಿದ್ರು. ಮೋಕ್ಷ ಪ್ರಾಪ್ತಿ ಬಿಟ್ಟು ಅನ್ನೋದನ್ನು ರಟ್ಟು ಮಾಡಿದ್ದಾರೆ. ಏನಪ್ಪ ಅಂದರೆ ನಾವು ಭಗವಂತನ ನಮಸ್ಮರಣೆ ಮಾಡಬೇಕು, ಭಗವಂತನ ಪ್ರದಕ್ಷಿಣೆ ಮಾಡಬೇಕು, ಭಗವಂತನಿಗೆ ಎಲ್ಲ ಪೂಜೆ ಮಾಡಬೇಕು. ರಾಮಾನು ಪೂಜೆ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಎಲ್ಲ ಹೇಳಬೇಕು. ಹೇಳಿ ಕಡೆಯಲ್ಲಿ ಏನು ಹೇಳ್ತಾರಂದ್ರೆ ರಾಮ ನಾನು ಅಜ್ಞಾನ ಇದ್ದೀನಿ ಏನು ತಿಳುವಳಿಕೆ ಇಲ್ಲ ನೀನೇ ನನ್ನ ಹೃದಯದಲ್ಲಿ ನಿಂತು ನಿನ್ನ ಪಾದದಲ್ಲಿ ಪ್ರೇಮ ಹುಟ್ಟುವಂತೆ ಮಾಡು ಅಂತ ಕೇಳ್ಕೊಡ್ತಾರೆ. ಯಾಕೆಂದ್ರೆ ಈ ಆನೆ ಕಟ್ಟಾಕ್ಬೇಕಾದ್ರೆ ಆ ಸರ್ಪಣಿ ಎತ್ಕೊಳ್ತಾರೆ ಆನೆನೇ ಎತ್ಕೊಡುತ್ತೆ ಸರ್ಪಣಿನ ಬಿಟ್ಟು. ಹಾಗೆ ನಾವು ರಾಮನ್ನ ಕೇಳ್ಕೋಬೇಕು, ರಾಮ ನಾನು ಅಜ್ಞಾನ ಇದ್ದೇನೆ ಏನು ತಿಳುವಳಿಕೆ ಇಲ್ಲ ನೀನೇ ನನ್ನ ಹೃದಯದಲ್ಲಿ ನಿಂತು ನಿನ್ನ ಪಾದದಲ್ಲಿ ಪ್ರೇಮ ಹುಟ್ಟುವಂತೆ ಮಾಡು ಅಂತ ಕೇಳ್ಕೊಳ್ಳುವಂತ ಮಹಾನ್ ಭಾವರು ಬ್ರಹ್ಮಾನಂದ ಮಹಾರಾಜರು ಅದನ್ನೆಲ್ಲ ನಮ್ಗೆ ಹೇಳಿದ್ದಾರೆ. ಅವರ ಒಂದು ಆರಾಧನಾಸ್ತ್ರದಲ್ಲಿ ಇಂಥ ಮಹನೀಯರು ಪೂಜೆಯಲ್ಲಿ ಬಂದು ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದರು ಅವರಿಗೆಲ್ಲ ತುಂಬ ಸಂತೋಷ. ಅವರಿಗೆ ಮರಳಿ ಪರವಾಗಿ ತಮ್ಮೆಲ್ಲ ಪರವಾಗಿ ಉತ್ಪೂರ್ವಕವಾದ ಸ್ವಾಗತವನ್ನು ಬಯಸಬೇಕು.